ಹುಚ್ಚುತನ ಇದ್ದವನು ಮಾತ್ರ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ. ಆ ಹುಚ್ಚುತನ ನಿಮ್ಗೆ ನಮ್ಗೆ ತುಂಬಾ ಜಾಸ್ತಿ ಇದೆ. ಮಧ್ಯೆ ರಾತ್ರಿಯಲ್ಲಿ ಮೊಬೈಲ್ ಟಿಂಗ್ ಅಂದ್ರೆ ಸಾಕು, ಯಾವ ಮೆಸೇಜ್ ಹೋಗೋದು ಎತ್ತು ನೋಡೋ ಹುಚ್ಚದು ಅಲ್ವಾ? ಅಲ್ಲ, ನಮ್ಮ ಹುಚ್ಚುತನ ಯಾವ್ದಕ್ ಬೇಕು, ಯಾವ ವಿಷಯದಲ್ಲಿ ಬೇಕು ಅನ್ನೋದು ಬಹಳ ಮುಖ್ಯ. ಬಹಳಷ್ಟು ಹುಚ್ಚುತನ ಬರುತ್ತೆ. ಹುಚ್ಚಿರುವಂತ ತಕ್ಷಣ ನಾವು ಕನ್ವರ್ಟ್ ತಗೊಂಡು ಹೊಡೆಯುವಂತವ್ರು ಇದ್ದೇವೆ, ಅವ್ರು ಹುಚ್ಚ ಅಂತ ರೇಗ್ಸೋದು ಇದ್ದಾವೆ. ಆ ಹುಚ್ಚಲ್ಲ, ಜನ ಬಯಸೋ ಅಂತ ಹುಚ್ಚುತನ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಜನ ಅವನು ನೋಡಿ ಖುಷಿ ಪಡುವಂತ ಹುಚ್ಚುತನ ನಮ್ಮಲ್ಲಿ ಇರಬೇಕು. ಮೇಡಮ್ ಕಿವಿ ಕೇಳಿದಿರಲ್ಲ, ಅವ್ರು ಎಷ್ಟು ಹುಚ್ಚಿರ್ಬೇಕಲ್ಲ. ತಾನು ಸಾಯ್ತೇನೆ ಅಂತ ಗೊತ್ತಿದ್ದು ರೇಡಿಯೋವನ್ನ ಪ್ರಯೋಗ ಮಾಡ್ತಾ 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 ಪ್ರಯೋಗಾಲಯದಲ್ಲಿ ನನ್ನ ಜೀವ ಹೋಗುತ್ತೆ ಅನ್ನೋದು ಗೊತ್ತಿದ್ರು ಕೂಡ ತಾನು ಹುಚ್ಚುತನದಲ್ಲಿ ಮಾಡ್ತಾ ಮಾಡ್ತಾ ಯಾರಕ್ಕೋಸ್ಕರ ಮಾಡಿದ್ರು? ಪ್ರಪಂಚಕ್ಕೋಸ್ಕರ, ಜನರಿಗೋಸ್ಕರ, ಬೇರೆಯವ್ರಿಗೋಸ್ಕರ, ತನಗೋಸ್ಕರ ಅಲ್ಲ. ತನ್ನ ಜೀವ ಹೋಗುತ್ತೆ ಅಂದ್ರೆ ಯಾರೇ ಮಾಡ್ಬೇಕಾದಿರ್ಲಿಲ್ಲ, ಅವ್ರಿಗೇನಷ್ಟು ಕೊರತೆ ಇರ್ಲಿಲ್ಲ, ಆರ್ಥಿಕವಾಗಿ ಏನು ಹಿಂದುಳಿದಿರ್ಲಿಲ್ಲ, ಜೀವನ ಮಾಡೋಕ್ಕೋಸ್ಕರ ಅದನ್ನೆಲ್ಲ ಮಾಡ್ಲಿಲ್ಲ. ಹಾಗಾಗಿ ಆ ಹುಚ್ಚುತನದಲ್ಲಿ ರೇಡಿಯಂ ಕಂಡು ಹಿಡಿದ್ರು, ನೋಬಲ್ ಅವಾರ್ಡ್ಗಳನ್ನು ತೆಗೆದುಕೊಂಡ್ರು. ಇವತ್ತಿನ ಜನ ನೆಮ್ಮದಿಯಾಗಿ ಬದುಕಲಿಕ್ಕೆ, ನಮ್ಮ ಅವಶ್ಯಕತೆಗಳನ್ನ ಪೂರೈಸಲಿಕ್ಕೆ ಸಾಧ್ಯ ಆಯಿತು. ಅಂತಹ ಉದಾಹರಣೆಗಳನ್ನ ನಾವು ಸಾವಿರ ಕೊಡಬಹುದು. ಹುಚ್ಚುತನ ಇದ್ದವ್ರು ಹೇಗ್ ಮಾಡುದು? ಹುಚ್ಚುತನ ಅಂತ ಅಂದ್ರೆ ನನ್ನ ಮನಸ್ಸಿನಲ್ಲಿ ಏನಾದ್ರೂ ಮಾಡಬೇಕು ಅನ್ನೋ ಒತ್ತಡ ಇದೆಯಲ್ಲ, ಆ ಒತ್ತಡ ಇರಬೇಕು, ಅದನ್ನೇ